ಒಳ್ಳೆಯ ರಿಲೇಶನ್ಶಿಪ್ ಇಲ್ಲ ಏನಿಲ್ಲ, ರಿಲೇಶನ್ಶಿಪ್ ಚೆನ್ನಾಗೇ ಇದೆ. ಖಜಾನೆಯನ್ನ ದೇವರೇ ಕಾಪಾಡಬೇಕು ಅಂತ ಹೇಳಿದ್ದಾರೆ ಯಡಿಯೂರಪ್ಪ. ಹಿಂದಿನ ಪರಿಸ್ಥಿತಿ, ಹಾಗಾಗಿ ಈಗ ಅನ್ನ ಭಾಗ್ಯಕ್ಕೂ ಇಂದಿರಾ ಕ್ಯಾಂಟೀನ್ಗೆಲ್ಲ ಕತ್ತಿ ಹಾಕ್ತಾ ಇದ್ದಾರೆ ಯಾರು? ಸರ್ಕಾರ. ಸರ್ ಈಗ ಯಡಿಯೂರಪ್ಪನವ್ರಿಗೆ ಹಣಕಾಸಿನ ಬಗ್ಗೆ ಇನ್ನೂ ತಿಳ್ಕೊಳಕ್ ಹೋಗಿದ್ದಾರೇನೋ ಗೊತ್ತಿಲ್ಲ ನನಗೆ. ಇವತ್ತಿನವರಿಗೆ ಪ್ರವಾಹ ಬಂದು 15 ದಿನಗಳಾಯಿತು. ಕೇಂದ್ರದಿಂದ ₹1 ಬಂದಿಲ್ಲ, ಒಂದೇ ₹1. ಯಡಿಯೂರಪ್ಪನವರು ಒನ್ ಮ್ಯಾನ್ ಶೋ ಮಾಡ್ಕೊಂಡು ಬಂದಿದ್ರು. ನಾಳೆ ನಮ್ಮ ಮಂತ್ರಿಮಂಡಲ ವಿಸ್ತರಣೆ ಆಯ್ತದೆ ಅಂತ ಹೇಳ್ತಾರೆ. ಬಹುಶಃ ಯಾವಾಗಲೂ ಕೂಡ ಇಷ್ಟೊಂದು 23-24 ದಿನ ಮಂತ್ರಿಮಂಡಲ ಇಲ್ಲದೇನೆ, ಸರ್ಕಾರ ಇಲ್ಲದೇ ಇದ್ದಂಥದ್ದು ಯಾವಾಗಲೂ ಇರಲಿಲ್ಲ. ಫಾರ್ ದಿ ಫಸ್ಟ್ ಟೈಮ್ ಇಂಡಿಪೆಂಡೆನ್ಸ್ ಡೇನಲ್ಲಿ ಜಿಲ್ಲಾಧಿಕಾರಿಗಳು ಫ್ಲಾಗ್ ಹಾಸ್ಟ್ ಮಾಡೋದು ಜಿಲ್ಲಾ ಮಂತ್ರಿಗಳಿದ್ದೇನೆ. ನೆವರ್ ಇನ್ ದಿ ಹಿಸ್ಟ್ರಿ ಆಫ್ ಕರ್ನಾಟಕ. ಸೊ ದೇರ್ ಇಸ್ ನೋ ಗವರ್ಮೆಂಟ್. ಕೇಂದ್ರ ಸರ್ಕಾರ ಅವ್ರದೇ ಸರ್ಕಾರ ಇದೆ. ಹೋಗಿ ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಿ ಬಂದಿದ್ದಾರೆ. ಪ್ರೈಮ್ ಮಿನಿಸ್ಟರ್ ಎಲ್ಲರೂ ದುಡ್ಡು ಕೊಡ್ತೀನಿ ಅಂತ ಹೇಳಿದಾರ? ಇವರು ಭೇಟಿ ಮಾಡಿದಾಗ 100 ವರ್ಷಗಳಲ್ಲೇ, ಕಳೆದ 100 ವರ್ಷದಲ್ಲಿ ಇಷ್ಟೊಂದು ಭೀಕರವಾದಂಥ ಪ್ರವಾಹ ಆಗಿರಲಿಲ್ಲ. ಎಲ್ಲಿಯಾದರೂ ಕೂಡ ಅಮಿತ್ ಶಾ ಬಂದು ಹೋದರು, ನಿರ್ಮಲಾ ಸೀತಾರಾಮನ್ ಬಂದು ಹೋದರು, ₹1 ಕೊಡ್ತೀವಿ ಅಂತ ಹೇಳಲಿಲ್ಲ. ನಿಮಗೆಲ್ಲ ಜ್ಞಾಪಕ ಇರಬೇಕು, 2009ರಲ್ಲಿ ಯಡಿಯೂರಪ್ಪನೇ ಚೀಫ್ ಮಿನಿಸ್ಟರ್, 2009ನಲ್ಲಿ ಇವರೆಲ್ಲ ಸುತ್ತೂರು ಮಠದಲ್ಲಿ ಬಸ್ಕಿ ಹೊಡಿತಾ ಇದ್ರು. ಆಗ ಭಾರಿ